हाय गाइस नीवु नोड्तिदीरा शिवा एडिटर चैनल गे लाइक माडि शेयर माडि सब्सक्राइब माडि पक्कदल्ले बेल बटन अन्नु क्लिक माडि पट अंत नोटिफिकेशन बरुत्ते फ्रेंड्स माय फर्स्ट वीडियो फ्रेंड्स आल फ्रेंड्स सपोर्ट माडि निमगे नम्म वीडियो टेंप्लेट बेकारे फ्रेंड्स नन्न डिस्क्रिप्शन चैनल लिंक अल्ली कोट्टिर्तीनि टेलीग्राम अल्ली अल्ली होगि नीवु डाउनलोड माड्कोबहुदु फ्रेंड्स निमगे माय वीडियो इष्ट आद्रे फ्रेंड्स निम्म फ्रेंड्स गे शेयर माडि पक्कदल्ले बेल बटन अन्नु क्लिक माडि फ्रेंड्स लाइक माडि थैंक यू सो मच स्टार्टिंग क्रैन मास्टर स्टार्ट फ्रेंड्स बीलते फ्रेंड्स प्लस सिंबल का फ्रेंड्स इतने मेल क्लिक फ्रेंड्स 16 इंटू 9 का फ्रेंड्स 9 इंटू 16 का 1 इंटू 1 का फ्रेंड्स इले 16 इंटू 9 मेले क्लिक आगे फ्रेंड्स इधर मेले क्लिक फ्रेंड्स आनंदर बैकग्राउंड कहते फ्रेंड्स डाउनलोड मेले क्लिक फ्रेंड्स आनंदर बैकग्राउंड तक फ्रेंड्स बैकग्राउंड तक इन 40 सेकेंड हिड़ी फ्रेंड्स 40 सेकेंड हिड़ी फ्रेंड्स फ्रेंड्स मेट्रल आल मेट्रल चैनल लिंक अल्ली फ्रेंड्स अल्ली डाउनलोड मोदी फ्रेंड्स इला ना टेलीग्राम चैनल लिंक को फ्रेंड्स अल्ली डाउनलोड मोबाइल फ्रेंड्स मत क्लिक फ्रेंड्स क्लिक फ्रेंड्स इले ओके फ्रेंड्स मत डबल स्पिंगर निम्म स्पिंगर यूज फ्रेंड्स जूम मूव फ्रेंड्स मूव फ्रेंड्स इन इन मूव फ्रेंड्स इश् पटांग कटी कुछ फ्रेंड्स ओके फ्रेंड्स मत इलेयर अंत का फ्रेंड्स अदर मेले क्लिक फ्रेंड्स एफेक्ट अंत का फ्रेंड्स इतने मेले क्लिक फ्रेंड्स वे मेले क्लिक फ्रेंड्स वे मेले क्लिक फ्रेंड्स मत इन फुल सैज फ्रेंड्स या चेना का फ्रेंड्स इन मूवी एटे बार अटू मूव फ्रेंड्स आनता इतने मेले क्लिक फ्रेंड्स सेटिंग अंत फ्रेंड्स ब्लू रेट फ्रेंड्स इतने मेल क्लिक फाइव इटी फ्रेंड्स फाइव इटे चेना का फ्रेंड्स आनता इश्ट ना फ्रेंड्स मत लेयर मेले क्लिक फ्रेंड्स मत मीडिया मेले क्लिक फ्रेंड्स आनता इमेज तक फ्रेंड्स नहीं यारू इमेज तक निम्न फ्रेंड अथवा निम्द यारू इमेज तक फ्रेंड्स इमेज जॉन मतनी फ्रेंड्स ना नम बॉस अलोर इमेज हाँते फ्रेंड्स फ्रेंड्स आनता फ्रेंड्स निम्हे इमेज ई ता बर फ्रेंड्स गूगल ओपन फ्रेंड्स अल्ली रिमूव बीजी अंत सर्च फ्रेंड्स अल्ली निम्म इमेज कहते फ्रेंड्स इमेज हाके फ्रेंड्स ऑटोमेटिक अब निम्म बैकग्राउंड तेज रिमूवते फ्रेंड्स अदनु डाउनलोड मे यूज फ्रेंड्स आनंतर फोटो इले सेटिंग कुणी फ्रेंड्स इष्ट इष्टे साकु फ्रेंड्स इतु कुण ना फ्रेंड्स इले थ्री लाइन का फ्रेंड्स इतने मेले क्लिक फ्रेंड्स डुप्लिकेट फ्रेंड्स इन आनता अद्वन मूव फ्रेंड्स आनता थ्री लाइन का फ्रेंड्स इतने मेले क्लिक सेंटू पवर इतने मेले क्लिक फ्रेंड्स हे हे फ्रेंड्स चेन का फ्रेंड्स आनता फ्रेंड्स फोटो मेले क्लिक फ्रेंड्स आनता आलो फोन अंत फ्रेंड्स अदर मेले क्लिक फ्रेंड्स 100 इन 50 इडी फ्रेंड्स 50 इट्रे चेना का फ्रेंड्स हिंगे फ्रेंड्स ओके फ्रेंड्स मत लेयर मेले क्लिक फ्रेंड्स मत मीडिया मेले क्लिक फ्रेंड्स मत डाउनलोड मेले क्लिक फ्रेंड्स एपेक्स तक फ्रेंड्स एपेक्स लिंक को अलगे डाउनलोड मे आनंतर फुल साइज फ्रेंड्स इन आनंतर इन ब्लेंडिंग अंत फ्रेंड्स इतने मेले क्लिक फ्रेंड्स इली स्क्रीन अंत को फ्रेंड्स इले का स्क्रीन मेले क्लिक फ्रेंड्स ये मत एपेक्स मेले क्लिक फ्रेंड्स थ्री लाइन का मेले क्लिक फ्रेंड्स शंटू बैक अंत फ्रेंड्स इतने मेले क्लिक फ्रेंड्स आनता मूव फ्रेंड्स एपेक्स का फ्रेंड्स मत लेयर मेले क्लिक फ्रेंड्स मत मीडिया मेले क्लिक फ्रेंड्स मत डाउनलोड मेले क्लिक फ्रेंड्स इले एपेक्स तक एपेक्स एपेक्स साइज मूव इन इली ब्लेंडिंग मेले क्लिक फ्रेंड्स मत स्क्रीन मेले क्लिक फ्रेंड्स आनंतर ओके फ्रेंड्स आनंतर इन जूम मे कुणी फ्रेंड्स एस्टू बेमु इशु कुणी फ्रेंड्स चेना का फ्रेंड्स इन साइजु हमी कुणी फ्रेंड्स कुणी फ्रेंड्स इतने मेले क्लिक फ्रेंड्स थ्री लाइन का फ्रेंड्स इतने मेले क्लिक फ्रेंड्स डुप्लिकेट इन आनता इन हेच्चे तक फ्रेंड्स
ಹೀಗೆ ಕುಣಿಸಿ ಫ್ರೆಂಡ್ಸ್. ಇಷ್ಟು ಕುಣಿಸಿ ಫ್ರೆಂಡ್ಸ್, ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ಈಗ ಮೂವ್ ಮಾಡಿ ಎಫೆಕ್ಟ್ಸ್ ಈ ಥರ ಆನ್ ಆಗುತ್ತೆ ಫ್ರೆಂಡ್ಸ್. ಆನಂತರ ಮತ್ತೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತೆ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಇಲ್ಲಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಫ್ರೆಂಡ್ಸ್, ಹೋಗಿ ದೀಪಾವಳಿ ಗ್ರೀನ್ ಸ್ಕ್ರೀನ್ ವಿಡಿಯೋ ಅಂತ ಸರ್ಚ್ ಮಾಡಿ ಫ್ರೆಂಡ್ಸ್, ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಇನ್ನು ಇಲ್ಲಿ ತೊಗೊಳಿ ಫ್ರೆಂಡ್ಸ್. ಆನಂತರ ಇಲ್ಲಿ ಸರ್ಚ್ ಫ್ರೆಂಡ್ಸ್, ಕ್ರೊಮಾಕಿ ಅಂತ ಇರುತ್ತೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಅನ್ಲೇಬಲ್ ಮಾಡಿ ಫ್ರೆಂಡ್ಸ್. ಆನಂತರ ಇದು 28 ಹಂಗೆ ಇಡಿ ಫ್ರೆಂಡ್ಸ್, ಚೆನ್ನಾಗಿ ಕಾಣುತ್ತೆ. ಓಕೆ ಮಾಡಿ ಫ್ರೆಂಡ್ಸ್, ಇದನ್ನು ಮೂವ್ ಮಾಡಿ ಫ್ರೆಂಡ್ಸ್. ಮತ್ತು ಇದ್ರ ಮೇಲೆ ಇದನ್ನು ಶಟ್ ಮಾಡಿ ಫ್ರೆಂಡ್ಸ್, ಚಿಕ್ಕದು ಮಾಡಿ ಫ್ರೆಂಡ್ಸ್. ಆನಂತರ ಇಲ್ಲಿ ಇಡಿ ಫ್ರೆಂಡ್ಸ್. ಆನಂತರ ಓಕೆ ಮಾಡಿ ಫ್ರೆಂಡ್ಸ್. ಮತ್ತು ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಡೂಪ್ಲಿಕೇಟ್ ಮಾಡಿ ಇದನ್ನು ಫ್ರೆಂಡ್ಸ್. ಡೂಪ್ಲಿಕೇಟ್ ಮಾಡಿ ಫ್ರೆಂಡ್ಸ್, ಫ್ರೆಂಡ್ಸ್ ಡೂಪ್ಲಿಕೇಟ್ ಮಾಡಿದಾಗ ಈ ಥರ ಬರಲಿಲ್ಲ ಅಂದರೆ ಏನು ಮಾಡಿ ಫ್ರೆಂಡ್ಸ್, ಬ್ಯಾಕು ಬನ್ನಿ ಫ್ರೆಂಡ್ಸ್. ಮತ್ತೆ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, 16:9 ಮೇಲೆ ಮತ್ತೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಇದನ್ನು ಡಬಲ್ ಥರ ಟ್ಯಾಗ್ ಮಾಡಿ ಫ್ರೆಂಡ್ಸ್. ಆನಂತರ ಈ ಥರ ಬರುತ್ತೆ ಫ್ರೆಂಡ್ಸ್, ಓಕೆ ಮಾಡಿ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಪೆಕ್ಟ್ ಇರುತ್ತೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಎಕ್ಸ್ಪೋರ್ಟಿಂಗ್ ಆಗುತ್ತೆ ಫ್ರೆಂಡ್ಸ್. ಒಂದಿಷ್ಟು ಟೈಮ್ ತಗೋತೆ ಫ್ರೆಂಡ್ಸ್, ಬರ್ತಾಯಿದೆ ಫ್ರೆಂಡ್ಸ್, ಬರ್ತಾಯಿದೆ ಫ್ರೆಂಡ್ಸ್. ಬರ್ತಾಯಿದೆ ಫ್ರೆಂಡ್ಸ್, ಡೌನ್ಲೋಡ್ ಆಗಿದೆ ಫ್ರೆಂಡ್ಸ್. ಮತ್ತೆ ಬ್ಯಾಕ್ ಬನ್ನಿ, ಇಲ್ಲಿ ಮೂವ್ ಮಾಡಿದೆಲ್ಲ ಎಫೆಕ್ಟ್ಸ್ ಹತ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಓಪನ್ ಮಾಡಿ ಫ್ರೆಂಡ್ಸ್ ಇಲ್ಲಿ. ಆನಂತರ ಇದನ್ನು ಡಿಲೀಟ್ ಮಾಡಿ ಫ್ರೆಂಡ್ಸ್, ಇದನ್ನು ಡಿಲೀಟ್ ಮಾಡಿ ಫ್ರೆಂಡ್ಸ್. ಮತ್ತೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತೆ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಇಲ್ಲಿ ಎಕ್ಸ್ಪೋರ್ಟ್ ಅಂತ ಇರುತ್ತೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈಗ ಎಕ್ಸ್ಪೋರ್ಟ್ ಮಾಡಿದಲ್ಲ ಇದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್, ಇದನ್ನು ಸೈಜು ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕ್ರೋಮಾ ಕೀ ಅಂತ ಇರುತ್ತೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಅನ್ಲೇಬಲ್ ಮಾಡಿ ಫ್ರೆಂಡ್ಸ್, ಇಟ್ಟು ಮಾಡಿ ಫ್ರೆಂಡ್ಸ್, ಓಕೆ ಮಾಡಿ ಫ್ರೆಂಡ್ಸ್. ಇದನ್ನು ಸೈಜು ಚಿಕ್ಕ ತೊಗರಿ ಫ್ರೆಂಡ್ಸ್, ಇಷ್ಟು ಇಡಿ ಫ್ರೆಂಡ್ಸ್. ಆನಂತರ ಏನು ಮಾಡಿ ಫ್ರೆಂಡ್ಸ್, ಇದು ಎಲ್ಲ ಈ ಫೋಟೋ ಎಲ್ಲ ಮೂವ್ ಮಾಡಿ ಫ್ರೆಂಡ್ಸ್, ದಂಡಿಗೆ ಒಂದು ಸ್ವಲ್ಪ ತಪ್ಪಿರ್ತೀವಿ ನೋಡಿ ಒಂದಿಟ್ಟು ಅಲ್ಲಿ ನಿಮ್ಮ ಕ್ರೈಮ್ ಮಾಸ್ಟರಲ್ಲಿ. ಮೂವ್ ಮಾಡಿದ ನಂತರ ಫ್ರೆಂಡ್ಸ್ ಏನು ಮಾಡಿ ಅಂದರೆ, ಲೇಯರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ, ಹ್ಯಾಪಿ ದಿವಾಲಿ ಅಂತ ಟ್ಯಾಕ್ಸ್ ಇರುತ್ತೆ ಫ್ರೆಂಡ್ಸ್, ಅದನ್ನು ತೊಗೊರಿ ಫ್ರೆಂಡ್ಸ್. ಅದನ್ನು ತೊಗೊಂಡ ನಂತರ ಇಲ್ಲಿ ತೊಗೊರಿ ಫ್ರೆಂಡ್ಸ್, ಚಿಕ್ಕದ ಮಾಡಿ ಇನ್ನೊಂದಿಟ್ಟು ಇಲ್ಲಿ ಕುಣಿಸಿ ಫ್ರೆಂಡ್ಸ್, ಚಿಕ್ಕದ ಮಾಡಿ ಇನ್ನು ಫ್ರೆಂಡ್ಸ್. ಆದ ನಂತರ ಇಲ್ಲಿ ಬ್ಲೆಂಡಿಂಗ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಇದ್ರ ಇದನ್ನು ದಂಡಿ ತಗೊಳ್ಳಿ ಫ್ರೆಂಡ್ಸ್. ಆನಂತರ ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಕ್ರಿಪ್ಪಿಂಗ್ ಅಂತ ಇರುತ್ತೆ ಫ್ರೆಂಡ್ಸ್, ಇಲ್ಲಿ ಕಟ್ಟಿಂಗ್ ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಆನ್ಲೇಬಲ್ ಮಾಡಿ ಫ್ರೆಂಡ್ಸ್, ಇನ್ನು ಫುಲ್ ಡೇ 50. ಆನಂತರ ಓಕೆ ಮಾಡಿ ಫ್ರೆಂಡ್ಸ್, ಮತ್ತು ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಮತ್ತು ಇದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಫ್ರೆಂಡ್ಸ್, ಇಲ್ಲಿ ಕಟ್ಟಿಂಗ್ ಅಂತ ಇರುತ್ತೆ, ಕಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಸ್ಪ್ಲಿಟ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಎಫೆಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಡೋರ್ ಮತ್ತು ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತು ಸ್ಪೀಡ್ ಇಲ್ಲಿ ಇದು ಇರುತ್ತೆ ಫ್ರೆಂಡ್ಸ್, ಕ್ಲಿಕ್ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸ್ಪೀಡ್ ಎಫೆಕ್ಟ್ ಮೂವ್ ಆಗುತ್ತೆ ಫ್ರೆಂಡ್ಸ್, ಸ್ಪೀಡು. ಆನಂತರ ಓಕೆ ಮಾಡಿ ಫ್ರೆಂಡ್ಸ್, ಆನಂತರ ಆನ್ ಮಾಡಿ ಫ್ರೆಂಡ್ಸ್, ಈ ಥರ ಬರುತ್ತೆ. ಹಾಂ, ಈ ಥರ ಬರುತ್ತೆ ಅಲ್ಲ ಫ್ರೆಂಡ್ಸ್. ಆನಂತರ ಏನು ಮಾಡಿ ಅಂದರೆ, ಮತ್ತೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತೆ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮತ್ತೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಸಾಂಗ್ ತೊಗೋಬೇಕಾಗುತ್ತೆ ಫ್ರೆಂಡ್ಸ್, ಸಾಂಗ್ ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್ಸ್, ಇದನ್ನು ಓಪನ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಸ್ಟ್ರಾಂಗ್ ಆಡಿಯೋ ಅಂತ ಇರುತ್ತೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಇದನ್ನು ಡಿಲೀಟ್ ಮಾಡಿ ಫ್ರೆಂಡ್ಸ್, ಡಿಲೀಟ್ ಮಾಡಿದ ನಂತರ
ಅಲ್ಲಿ ಸಾಂಗ್ ಇರುತ್ತೆ ಫ್ರೆಂಡ್ಸ್, ಓಪನ್ ಮಾಡಿ. ಈ ಸಾಂಗನ್ನು ಆ್ಯಡ್ ಮಾಡಿ ಫ್ರೆಂಡ್ಸ್ ಇಲ್ಲಿ, ಸಾರಿ ಸರ್, ಈ ಹಿಂಗೆ ಆ್ಯಡ್ ಮಾಡಿ ಫ್ರೆಂಡ್ಸ್, ಆನ್ ಆಗುತ್ತೆ ಫ್ರೆಂಡ್ಸ್. ಮತ್ತೇನು ಮಾಡಿ, ಲೇಯರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮತ್ತೆ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಕಾಣುತ್ತೆ ಅಲ್ಲ ಬದಾಮ್ ಅಂತ, ಬದಾಮ್ ಚಿನ್ನ, ಅದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೀವು ಡಾಟಾ ಆನ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಗೇಟ್ ಮೇಲೆ ಹೋಗಿ ಫ್ರೆಂಡ್ಸ್, ಅಲ್ಲಿ ಎಫೆಕ್ಟ್ಸ್ ಇರುತ್ತೆ, ಎಫೆಕ್ಟ್ಸನ್ನು ಡೌನ್ಲೋಡ್ ಮಾಡ್ಕೊಂಬರ್ರಿ. ಈ ಥರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, ಮೂವ್ ಮಾಡಿ ಓಕೆ ಮಾಡಿ ಫ್ರೆಂಡ್ಸ್. ಆನಂತರ ತಲೆಗೆ ತೊಗೊಳಿ ಫ್ರೆಂಡ್ಸ್. ತಲೆಗೆ ತೊಗೊಂಡ ನಂತರ ಫ್ರೆಂಡ್ಸ್ ಓಕೆ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಕಡೆ ತೊಗೊಳಿ ಫ್ರೆಂಡ್ಸ್, ಫುಲ್ ಸೈಜ್ ತೊಗೊಳಿ ಫ್ರೆಂಡ್ಸ್. ತೊಗೊಂಡ ನಂತರ ಫ್ರೆಂಡ್ಸ್ ಎಫೆಕ್ಷನ್ ಇರ್ತಾವಲ್ಲ ಫ್ರೆಂಡ್ಸ್, ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಇಲ್ಲಿ ತ್ರೀ ಲೈನ್ ಕಾಣುತ್ತಲ್ಲ ಫ್ರೆಂಡ್ಸ್, ತ್ರೀ ಲೈನ್ ಕಾಣಿಸಲ್ಲ ಫ್ರೆಂಡ್ಸ್. ಇದ್ರ ಮೇಲೆ ಕ್ಲಿಕ್ ಮಾಡಿ, ಬ್ರೈಂಡಿಂಗ್ ಟು ಪವರ್ ಇರುತ್ತೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ. ಮತ್ತು ಇದ್ರ ಮೇಲೆ ತೊಗೊಳಿ ಫ್ರೆಂಡ್ಸ್, ಮತ್ತು ಇಲ್ಲಿ ಕ್ಲಿಕ್ ಮಾಡಿ ಮತ್ತು ಫ್ರೆಂಡ್ಸ್, ಮತ್ತು ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಮತ್ತು ಇಲ್ಲಿ ತೊಗೊಳಿ ಫ್ರೆಂಡ್ಸ್, ಮತ್ತು ಇಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಈ ಥರ ಇರುತ್ತೆ ಫ್ರೆಂಡ್ಸ್. ಆನಂತರ ಲೇಯರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಮೀಡಿಯಾ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಬ್ಯಾಕ್ಗ್ರೌಂಡ್ ತೊಗೋಬೇಕಿತ್ತು ಫ್ರೆಂಡ್ಸ್, ಹೆಂಗಂದರೆ ಬೌಂಡರ್, ಬೌಂಡರ್ ತೊಗೋಬೇಕಿತ್ತು, ಫುಲ್ ಸೈಜ್ ಮಾಡಿ ಬೌಂಡ್ರು. ಆನಂತರ ಇದನ್ನು ದಂಡಿ ತೊಗೋರಿ ಫ್ರೆಂಡ್ಸ್. ಆನಂತರ ಇದನ್ನು ಫುಲ್ ಸೈಜ್ ಮಾಡಿ ಫ್ರೆಂಡ್ಸ್, ಫುಲ್ ಸೈಜ್ ಮಾಡಿ ತೊಗೊಂಡು ಫ್ರೆಂಡ್ಸ್. ಏನು ಮಾಡಿ ಇಲ್ಲಿ ಇಷ್ಟ ಇದ್ರ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕ್ಲಿಕ್ ಕಾಣುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಎಕ್ಸ್ಪೋರ್ಟ್ ಮಾಡಿ ಫ್ರೆಂಡ್ಸ್, ನಿಮಗೆ ಹೆಚ್ ಡಿ ಎಟ್ಟು ಬೇಕಾದ್ರೆ ಹೆಚ್ ಡಿ ಇಡ್ಬೋದು, 1080 ಇಡ್ಬೋದು, ಇಡ್ಬೋದು ಫ್ರೆಂಡ್ಸ್. ನಿಮಗೆ ಎಟ್ಟು ಬೇಕು ಅಟ್ಟು ಹೆಚ್ ಡಿ ಇಟ್ಕೋಬೋದು ಫ್ರೆಂಡ್ಸ್. ಆನಂತರ ಎಕ್ಸ್ಪೋರ್ಟ್ ಆಗುತ್ತೆ ಫ್ರೆಂಡ್ಸ್, ಸ್ವಲ್ಪ ಟೈಮ್ ತೊಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಟೈಮ್ ತೊಗುತ್ತೆ ಫ್ರೆಂಡ್ಸ್. ಎಕ್ಸ್ಪೋರ್ಟ್ ಆಗುತ್ತಿದೆ ಫ್ರೆಂಡ್ಸ್, ಎಕ್ಸ್ಪೋರ್ಟಿಂಗ್ ಆಗುತ್ತಿದೆ, ಸ್ವಲ್ಪ ಟೈಮ್ ತೊಗುತ್ತೆ ಫ್ರೆಂಡ್ಸ್. ಇನ್ನು ಸ್ವಲ್ಪ ಇದೆ ಫ್ರೆಂಡ್ಸ್. ಸೇವ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ಬ್ಯಾಕ್ ಬನ್ನಿ ಫ್ರೆಂಡ್ಸ್, ಮತ್ತು ಪೂರ ಬ್ಯಾಕ್ ಬನ್ನಿ ಫ್ರೆಂಡ್ಸ್. ಮತ್ತು ಇಲ್ಲಿ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್, 16:9 ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಎಕ್ಸ್ಪೋರ್ಟ್ ಮಾಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಮತ್ತೆ ಇಲ್ಲಿ ಆ್ಯಡ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಇಲ್ಲಿ ಕ್ಲಿಪ್ ಅಂತ ಇರುತ್ತೆ ಫ್ರೆಂಡ್ಸ್, ಇಲ್ಲಿ ಸ್ಟಾರ್ ಮಾರ್ಕ್ ಗತೆ ಕ್ಲಿಪ್ ಗ್ರೂಪ್ ಅಂತ ಇರುತ್ತೆ, ಸಿಲಿ ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಫೋಟೋ ಪ್ರಿಂಟ್ ಅಂತ ಇರುತ್ತೆ ಫ್ರೆಂಡ್ಸ್, ನೀವು ಡಾಟಾ ಆನ್ ಮಾಡಿದಾಗ ಇಲ್ಲಿ ಗೆಟ್ ಟು ಮೇರ್ ಅಂತ ಬೀಳುತ್ತೆ ಫ್ರೆಂಡ್ಸ್. ಅಲ್ಲಿ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ಟೆಂಪ್ಲೇಟ್ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಫೋಟೋ ಪ್ರಿಂಟ್ ಅಂತ ಇರುತ್ತೆ ಫ್ರೆಂಡ್ಸ್, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಆನಂತರ ಇಲ್ಲಿ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಥರ ಬೀಳುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಪಕ್ಕದಲ್ಲಿ ಬೆಲ್ ಬಟನ್ ಆನ್ ಮಾಡಿ, ನಿಮಗೆ ನೋಟಿಫಿಕೇಶನ್ ಬರುತ್ತೆ ಫ್ರೆಂಡ್ಸ್.